ಸೊ ಈ 60 ಬೆಡ್ಶೀಟ್ಸು ಬ್ಲ್ಯಾಂಕೆಟ್ಸು ಜೀನ್ಸ್ ಪ್ಯಾಂಟಿಗೆ, 40 ನಾರ್ಮಲ್ ಕ್ಲಾತ್ಸಿಗೆ. ಇಲ್ಲ ಡೆಲಿಕೇಟ್ ಕ್ಲಾತ್ಸ್ ಹಾಕ್ತಿದ್ದೀರಾ ಅಂದರೆ ಕೋಲ್ಡ್ ಸೆಲೆಕ್ಟ್ ಮಾಡ್ಕೋಬೇಕು. ಬೈ ಡಿಫಾಲ್ಟ್ ಆ್ಯಸ್ ಪರ್ ಪ್ರೋಗ್ರಾಮ್ ನಿಮಗೆ ಸೆಲೆಕ್ಟ್ ಆಗಿರುತ್ತೆ, ನೀವು ಬೇಕಂದರೆ ನೀವು ಸೆಲೆಕ್ಟ್ ಮಾಡ್ಕೋಬೇಕು ಎಕ್ಸ್ಟ್ರಾ. ಮತ್ತೆ ರಿನ್ಸ್ ಪ್ಲೇಸ್ ಅಂದ್ರೆ ಏನು? ರಿನ್ಸ್ ಅಂದ್ರೆ ಜಾಲ್ಸೋದು, ರಿನ್ಸ್ ಪ್ಲೇಸ್ ಅಂದ್ರೆ ಎಕ್ಸ್ಟ್ರಾ ಜಾಲ್ಸೋದು. ಬೈ ಡಿಫಾಲ್ಟ್ 2 ಸತಿ ಜಾಲ್ಸುತ್ತೆ ಮಿಷಿನು. ನಿಮಗೆ ಇನ್ನೊಂದು ಸೋಪ್ ನೊರೆ ಹೋಗಿಲ್ಲ ಅಂದರೆ ಸೊ ಇನ್ನೊಂದ್ಸತಿ ಎಕ್ಸ್ಟ್ರಾ ಜಾಲ್ಸ್ಕೊಳ್ಳೋಕ್ಕೆ ಇದು ಬಟನ್ ಪ್ರೆಸ್ ಮಾಡ್ತು ಅಂದರೆ ರಿನ್ಸ್ ಪ್ಲೇಸ್ ಬರುತ್ತೆ. ಓಕೆ. ಮತ್ತು ಇನ್ನೊಂದು ಪ್ರೀ ವಾಶ್ ಅಂದರೆ ಏನು? ಇಲ್ಲಿ ಹೇಳಿದೆ ಇದು ಪ್ರೀ ವಾಶ್ ಚೇಂಬರ್ ಅಂತ. ಸೇಮ್ ಈ ಲೈಟ್ ಸೆಲೆಕ್ಟ್ ಆದರೆ ಮಾತ್ರ ಇದು ಆಪ್ಷನ್ ವರ್ಕ್ ಆಗೋದು, ಇಲ್ಲಾಂದರೆ ವರ್ಕ್ ಆಗಲ್ಲ. ಪ್ರೀ ವಾಶ್ ಅಂದ್ರೆ ಏನು? ಬಟ್ಟೆ ಒಗೆಯೋಕ್ಕಿಂತ ಮುಂಚೆ ಏನು ಮಾಡ್ತೀರಾ? ಸ್ವಲ್ಪ ಸೋಪ್ ಹಚ್ಚಿಬಿಟ್ಟು ಕುಪ್ಪರಿಸ್ತೀರಾ, ಅದನ್ನೇ ಇಂಗ್ಲೀಷಲ್ಲಿ ಪ್ರೀ ವಾಶ್ ಅಂತಾರೆ ಅಷ್ಟೇ. ಸೊ ಅದೊಂದಾಗೋಯ್ತು. ಪ್ಲಸ್ ಟೈಮ್ ಡಿಲೇ ಅಂದರೆ ಇದು ಅಪಾರ್ಟ್ಮೆಂಟ್ಗಳಲ್ಲಿ ರಾತ್ರಿ 12 ಗಂಟೆಗೆ ನೀರು ಬರುತ್ತೆ, ಬೆಳಿಗ್ಗೆ ಅಷ್ಟೊತ್ತಿಗೆ ಕಟ್ ಮಾಡಿಬಿಡ್ತಾನೆ. ಸೊ ನೀವು 10 ಗಂಟೆಗೆ ಮಲ್ಕೊಳ್ತೀರಾ, ಸೊ 12 ಗಂಟೆಗೆ ಆನ್ ಆಗಿಬಿಟ್ಟು ವಾಶ್ ಆಗಲಿ ಅಂದರೆ 2 ಅವರ್ ಟೈಮ್ ಡಿಲೇ ಸೆಲೆಕ್ಟ್ ಮಾಡ್ಕೋಬೇಕು. ಟೈಮ್ ಡಿಲೇ ಸೆಲೆಕ್ಟ್ ಮಾಡ್ತು ಅಂದರೆ ಸೊ ನೆಕ್ಸ್ಟ್ ಇದರಲ್ಲಿ ಟೈಮ್ ಡಿಲೇ ಸೆಲೆಕ್ಟ್ ಮಾಡ್ಕೋಬೇಕು. ಎಷ್ಟು ಅವರು, 1 ಅವರ್ 2 ಅವರ್ ಕಂಟಿನ್ಯೂಸ್ ಸೆಲೆಕ್ಟ್ ಮಾಡ್ತಾ ಇದ್ರೆ ಓಕೆ. ಟೈಮ್ ಸೇವ್ ಅಂದರೆ ಬೈ ಡಿಫಾಲ್ಟ್ ನಿಮ್ಮ ಪ್ರೋಗ್ರಾಮಲ್ಲಿ ಕ್ವಿಕ್ 30 ಬಂದು ಅರ್ಧ ಗಂಟೆ ಆಗುತ್ತೆ, ಹ್ಯಾಂಡ್ ವಾಶ್ ಬಂದ್ಬಿಟ್ಟು ಒಂದು 2 ಅವರ್ ಆಗುತ್ತೆ ಅಂದ್ಕೊಳ್ಳಿ. ಸೊ ಅವಾಗ ಇದನ್ನು ಟೈಮ್ ಸೇವ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಿಮಗೆ ಟೈಮ್ ಉಳಿಯುತ್ತೆ, ಸ್ವಲ್ಪ ಕಮ್ಮಿ ಒಗೆಯುತ್ತೆ. ಸೊ ಇದು ಆಪ್ಷನ್ 2 ಯೂಸ್ಲೆಸ್ ಆಪ್ಷನ್ಸ್. ಇದು ಯೂಸ್ ಮಾಡೋದು ಬೇಡ, ಅಪಾರ್ಟ್ಮೆಂಟಲ್ಲಿ ಯೂಸಿಗೋಸ್ಕರ ಮಾತ್ರ ಕೊಟ್ಟಿರ್ತಾರೆ. ಮತ್ತು ಇದು 800 400 ಏನಿದು ಬಟ್ಟೆ ಹಿಂಡೋ ಸ್ಪೀಡು, ಮೋಟ್ರು 1 ನಿಮಿಷಕ್ಕೆ ಸುತ್ತುತ್ತೆ. ಸೊ ಬಟ್ಟೆ ಎಷ್ಟು ಜಾಸ್ತಿ ಸುತ್ತುತ್ತೆ ಅಷ್ಟು ಚೆನ್ನಾಗಿ ಹಿಂಡುತ್ತೆ. ಸೊ ನಾರ್ಮಲಿ ನೀವು 400 ಇಟ್ಕೋಬೇಕು, ನಾರ್ಮಲ್ ಕಂಫರ್ಟಬಲ್ 400. ಸೊ ಇದ್ರ ಮೋಟರ್ ಸ್ಪೀಡ್ ಬಂದ್ಬಿಟ್ಟು 1200 RPM ಇರುತ್ತೆ. 800 ಕೊಟ್ಟಿದ್ದಾರೆ, ಸೊ ಬೇಕಾಗಿಲ್ಲ ನಿಮಗೆ, 400 ಸಾಕು. ಜಾಸ್ತಿ ಹಿಂಡಿದ್ರೆ ಬಟ್ಟೆ ಹರಿದೋಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ 400 ಕಂಫರ್ಟೇಬಲ್. ಡೆಲಿಕೇಟ್ ಕ್ಲಾತ್ಸ್ ಹಾಕಿದ್ದೀನಿ ಅಂದರೆ ಮರೆ ಬಟ್ಟೆ ಹಿಂಡೋದು ಬೇಡ ಅಂದರೆ ನೋ ಸ್ಪಿನ್ ಸೆಲೆಕ್ಟ್ ಮಾಡಿದ್ರೆ ಸಾಕು. ಈ ಬಟನ್ ಪ್ರೆಸ್ ಮಾಡ್ತಾ ಹೋದರೆ ಕಂಟಿನ್ಯೂಸ್ ಚೇಂಜ್ ಆಗ್ತಾ ಹೋಗುತ್ತೆ. ಮತ್ತು ರಿನ್ಸ್ ಹೋಲ್ಡ್ ಇದು ಯೂಸ್ ಮಾಡ್ಕೋಬೋದು. ರಿನ್ಸ್ ಹೋಲ್ಡ್ ಅಂದ್ರೇನು? ರಿನ್ಸ್ ಪ್ಲೇಸ್ ಅಂದರೆ ಜಾಲ್ಸೋದು, ರಿನ್ಸ್ ಹೋಲ್ಡ್ ಅಂದರೆ ಜಾಲ್ಸಿ ನಿಲ್ಲು ಅಂತ. ಸೊ ಫಾರ್ ಎಕ್ಸಾಂಪಲ್ ನೀವು ಬೆಳಿಗ್ಗೆ ಹಾಕೋಗಿರ್ತೀರಾ, ಸೊ ನೀವು ಹಾಕಿದ್ದು 2 ಅವರಲ್ಲಿ ವಾಶಾಗಿ ಎಂಡಾಗಿಬಿಡುತ್ತೆ. ನೀವು ನೈಟ್ ಬಂದು ತೆಗಿತೀರಾ, ನೈಟ್ ಬಂದು ತೆಗೆದಾಗ ಏನಾಗುತ್ತೆ, ಬಟ್ಟೆ ಹಿಂಡ್ಬಿಟ್ಟಿರುತ್ತಲ್ಲ ಜೋರಾಗಿ. ಸೊ ಆ ಟೈಮಲ್ಲಿ ಏನಾಗ್ಬಿಟ್ಟಿರುತ್ತೆ, ಬಟ್ಟೆ ಸುಕ್ಕಾಗಿ ಹೋಗ್ಬಿಟ್ಟಿರುತ್ತೆ. ಅದನ್ನು ಅವಾಯ್ಡ್ ಮಾಡೋಕ್ಕೋಸ್ಕರ ರಿನ್ಸ್ ಹೋಲ್ಡ್ ಸೆಲೆಕ್ಟ್ ಮಾಡಿಬಿಟ್ಟು ಹೋಗಬೇಕು. ಜಾಲಿಸ್ಬಿಟ್ಟು ನೀರು ಸಮೇತ ಮಿಷಿನ್ ಹಾಗೆ ನಿಂತಿರುತ್ತೆ. ಸೊ ವಾಶ್ ಎಲ್ಲ ಆಗಿರುತ್ತೆ. ನೀವು ಬಂದು ರಿನ್ಸ್ ಹೋಲ್ಡ್ ರಿಲೀಸ್ ಮಾಡಿಬಿಟ್ಟು 400 800 ಇಟ್ಬಿಟ್ರೆ ಸೊ 10-15 ಮಿನಿಟ್ಸಲ್ಲಿ ಬಟ್ಟೆ ಹಿಂಡ್ಬಿಟ್ಟು ವರ್ಕ್ ಆಗುತ್ತೆ. ಸೊ ಇದು ನಿಮಗೆ ಇಲ್ಲಿ ಡಿಸ್ಪ್ಲೇ ತೋರಿಸುತ್ತೆ ಎಷ್ಟು ನಿಮಿಷ ಅಂದರೆ ರಿಮೈನಿಂಗ್ ಟೈಮು. ಸೊ ಮಧ್ಯದಲ್ಲಿ ಕರೆಂಟ್ ಹೋದರೆ ತೊಂದರೆ ಏನಿಲ್ಲ. ಫಾರ್ ಎಕ್ಸಾಂಪಲ್ ಜಾಲಿಸ್ತಿದೆ ಅಂದ್ಕೊಳ್ಳಿ, ಕರೆಂಟ್ ಹೋದರೆ ಮತ್ತೆ ಜಾಲಿಸೋದ್ರಿಂದನೇ ಸ್ಟಾರ್ಟ್ ಆಗುತ್ತೆ. ಒಂದೇ ಒಂದು ಹೆಜ್ಜೆ ಹಿಂದೋಗುತ್ತೆ ಅಷ್ಟೇ. ಜಾಲಿಸೋದ್ರಲ್ಲಿ ಸ್ವಲ್ಪ ಒಂದು ಸ್ಟೆಪ್ ಹಿಂದಕ್ಕೆ ಹೋಗುತ್ತೆ, ಒಂದು 10 ಮಿನಿಟ್ಸ್ ಹಿಂದೆ ಮುಂದೆ ತೋರಿಸುತ್ತೆ. ಸೊ ಇದಾಗೋಯ್ತು. ಇದರಲ್ಲಿ ಇದು ಆಪ್ಷನ್ಸ್, ನಿಮಗೆ ಯಾವ ಥರ ಬಟ್ಟೆ ಬೇಕು ಅಂತ ಇದರಲ್ಲಿ ಡಿಸೈಡ್ ಮಾಡ್ಕೋಬೇಕು. ಆನ್ ಮಾಡಿದ ತಕ್ಷಣ ಇದರಲ್ಲಿ ಲೈಟ್ಸ್ ಎಲ್ಲ ಬರುತ್ತೆ ಒಂದೇ ಸತಿಗೆ. ಆಮೇಲೆ ಸೆಲೆಕ್ಟ್ ಮಾಡ್ತಾ ಹೋಗ್ಬೋದು. ಕಾಟನ್ ಅಂದರೆ ಪ್ಯಾಂಟ್ ಶರ್ಟ್ಸು ಬೆಡ್ಶೀಟ್ಸ್ ಎಲ್ಲ ಕಾಟನಲ್ಲೇ ಬರುತ್ತೆ. ಬೇಬಿ ಕೇರ್ ಅಂದರೆ ತುಂಬ ಡೆಲಿಕೇಟ್ ಕ್ಲಾತ್ಸು, ಸೊ ಅದು ಯೂಸ್ ಮಾಡ್ಕೋಬೋದು. ಮತ್ತು ಬೇಬಿ ಕೇರಲ್ಲಿ ತುಂಬ ಚೆನ್ನಾಗಿ ವಾಶ್ ಆಗೋ ಆಪ್ಷನ್ನು ಇದೆ. ಸೊ ಬಿಸಿನೀರಲ್ಲಿ ವಾಶ್ ಆಗುತ್ತೆ. ಸೊ ಮತ್ತು ಮಿಷಿನ್ ಟರ್ನಿಂಗ್ ಆ್ಯಕ್ಷನ್ ಜಾಸ್ತಿ ಇರುತ್ತೆ ಬೇಬಿ ಕೇರಲ್ಲಿ. ಮತ್ತು ಸಿಂಥೆಟಿಕ್ ಅಂದರೆ ಸ್ವಲ್ಪ ಡೆಲಿಕೇಟ್ ಬರುತ್ತೆ, ಸ್ಯಾರೀಸಿಗೆ ಅಂಥವಕ್ಕೆಲ್ಲ. ಡೆಲಿಕೇಟ್ ಅಂದರೆ ಇನ್ನೂ ತುಂಬ ರೇಷ್ಮೆ ಅಂಥವೆಲ್ಲ ಒಂದು ಹ್ಯಾಂಡ್ ವಾಶ್ ಆ ಥರ ಒಂದು 3/4 ಗಂಟೆಯಲ್ಲಿ ಒಗೆದು ಜಾಲಿಸಿ ಇಂಟ್ಕೊಡುತ್ತೆ. ಸೊ ಅಂತ ಇವೆರಡು ಯೂಸ್ ಮಾಡಿದಾಗ ನೀವು ಸ್ಪಿನ್ 400 ಇರಬೇಕು, ಇಲ್ಲ ನೋ ಸ್ಪಿನ್ ಇರಬೇಕು. ಮತ್ತು ಹ್ಯಾಂಡ್ ವಾಶ್, ಇಲ್ಲ ಬಟ್ಟೆ ಕೊಳೆ ಚೆನ್ನಾಗಿ ವಾಶ್ ಆಗ್ತಿಲ್ಲ, ಕಾಟನ್ ಆಪ್ಷನ್ ಯೂಸ್ ಮಾಡಿದ್ದೀನಿ, ಬಟ್ಟೆ ಚೆನ್ನಾಗಿ ವಾಶ್ ಆಗ್ತಿಲ್ಲ ಅಂದರೆ ಹ್ಯಾಂಡ್ ವಾಶ್ ಯೂಸ್ ಮಾಡ್ಬೋದು. ಅದು ಉಲ್ಲನ್ ವಾಶ್. ಈ ಉಲ್ಲನ್ ವಾಶಲ್ಲೇ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗಿರೋದು ಸ್ಪಿನ್ ಇರಲ್ಲ ಇದರಲ್ಲಿ, ನಿಮಗೆ ಈ ಆಪ್ಷನ್ ಬರಲ್ಲ ಉಲ್ಲನ್ ವಾಶಲ್ಲಿ. ಯಾಕಂದರೆ ಉಲ್ಲನ್ ನೂಲು ಕಿತ್ಕೊಂಡ್ಬಿಡುತ್ತೆ ಜೋರಾಗಿ ಹಿಂಡಿದ್ರೆ. ಸೊ ಅದಕ್ಕೊಂದು ಆಪ್ಷನ್ ಕೊಟ್ಟಿರಲ್ಲ. ಮತ್ತು ಕ್ವಿಕ್ 30 ಅಂದರೆ ಅರ್ಧ ಗಂಟೆಯಲ್ಲಿ ಒಗ್ದು ಜಾಲಿಸಿ ಹಿಂಡ್ಕೊಡುತ್ತೆ. ಫಾರ್ ಎಕ್ಸಾಂಪಲ್ ನಾನು ಮಳೆಗಾಲ, ನನಗೆ ಇಷ್ಟ ಇಲ್ಲಪ್ಪ, ವಾಷಿಂಗ್ ಕ್ವಾಲಿಟಿ ಇಷ್ಟ ಇಲ್ಲ, ನಾನು ಹೊರಗಡೆ ಹೋಗ್ಕೊಳ್ತೀನಿ, ಬರೀ ಹಿಂಡ್ಕೊಳಕ್ಕೆ ಮಾತ್ರ, ಜಾಲಿಸಿ ಹಿಂಡ್ಕೊಳಕ್ಕೆ ಮಾತ್ರ ಯೂಸ್ ಮಾಡ್ಕೊಳ್ತೀನಿ ಅಂದರೆ ರಿನ್ಸ್ ಆ್ಯಂಡ್ ಸ್ಪಿನ್ ಸೆಲೆಕ್ಟ್ ಮಾಡ್ಬೋದು. ರಿನ್ಸ್ ಆ್ಯಂಡ್ ಸ್ಪಿನ್ನಲ್ಲಿ ಸೊ ನೀವು ಹೊರಗಡೆ ಒಗ್ದಿರೋದನ್ನ ಅರ್ಧ ಹಾಕ್ಬೇಕಷ್ಟೇ, ಜಾಲಿಸ್ಬಿಟ್ಟು ಹಿಂಡು ಕೊಡುತ್ತೆ. ಬರೀ ಇಲ್ಲಪ್ಪ ನಾನು ಹೊರಗಡೆ ಒಗ್ದು ಜಾಲಿಸ್ಬಿಟ್ಟಿದ್ದೀನಿ, ಬರೀ ನಾನು ಮಳೆಗಾಲ ಹಿಂಡ್ಕೋಬೇಕಷ್ಟೇ ಅಂದರೆ ಸ್ಪಿನ್ ಸೆಲೆಕ್ಟ್ ಮಾಡಬೇಕು. ಒಂದು 15 ನಿಮಿಷದಲ್ಲಿ
ಹಿಂಟ್ ಕೊಟ್ಬಿಡುತ್ತೆ ನಿಮಗೆ. ಇದು ಮೇನ್ ಪವರ್ ಬಟನ್ನು, ಪವರ್ ಆನ್ ಆ್ಯಂಡ್ ಆಫ್ದು. ಇದು ಪ್ರೆಸ್ ಮಾಡಿದ್ರೆ ಆನು. ಇದು ಸ್ಟಾರ್ಟ್ ಪಾಸು, ಅದೇ ಎರೇಸ್ ಆಗಿಬಿಟ್ಟಿದೆ, ಇದ್ರ ಮೇಲೆ ಸಿಂಬಲ್ ಇರುತ್ತೆ. ಸೊ ಇದು ಸ್ಟಾರ್ಟು, ಇದು ಪಾಸು. ಇದು ಸ್ಟಾರ್ಟ್ ಒಂದ್ಸತಿ ಸ್ಟಾರ್ಟ್ ಮಾಡ್ತು ಅಂದ್ರೆ ಮಧ್ಯದಲ್ಲಿ ರನ್ ಆಗ್ತಿದೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ಲೈಟ್ ಇದೆ ನೋಡಿ, ಕೀ ಸಿಂಬಲ್ ಅಂದ್ರೆ ಲಾಕ್ ಆಗುತ್ತೆ. ಒಂದ್ಸತಿ ಡೋರ್ ಲಾಕ್ ಆದ್ಮೇಲೆ ಈ ಸಿಗ್ನಲ್ ಇಂಡಿಕೇಟ್ ಆಯ್ತು ಅಂದ್ರೆ ನೀವು ಡೋರ್ ಓಪನ್ ಮಾಡಕ್ ಹೋಗ್ಬಾರ್ದು. ಸೊ ಅದೇ ಆಟೋಮೆಟಿಕ್ ಎಂಡ್ ಆದ್ಮೇಲೆ ಅದೇ ಆಫ್ ಆಗುತ್ತೆ, ಅವಾಗಲೇ ಯೂಸ್ ಮಾಡ್ಕೋಬೇಕು. ಓಕೆನಾ? ಮತ್ತೆ ಕಂಟಿನ್ಯೂಸ್ ಫಾರ್ ಎಕ್ಸಾಂಪಲ್ 30 ನಿಮಿಷ ತೋರಿಸ್ತು ಅಂದ್ರೆ ನಿಮಗೆ 30 ಅಂತ ತೋರಿಸ್ತು ಅಂದ್ರೆ ರೆಡ್ಯೂಸ್ ಆಗ್ತಾ ಆಗ್ತಾ 0 ಬಂದ್ಬಿಟ್ಟು ಆಮೇಲೆ ಎಂಡ್ ಅಂತ ಬರುತ್ತೆ. ಅಂದ್ರೆ ಪ್ರೋಗ್ರಾಮ್ ಓವರ್, ನೀವು ಆಮೇಲೆ ತೆಗಿಬೇಕು. ಫಾರ್ ಎಕ್ಸಾಂಪಲ್ ನಾನೀಗ ಬಟ್ಟೆ ಹಾಕಿದ್ದೀನಿ, ಒಂದು ಪ್ಯಾಂಟ್ ಶರ್ಟು, ಒಂದು 4 ಜೊತೆ ಬಟ್ಟೆ ಹಾಕಿ, ಸೋಪಿನ ಪುಡಿ ಹಾಕಿ ಎಲ್ಲ ಸೆಲೆಕ್ಟ್ ಮಾಡಿ, ನನಗೆ ಯಾವ ಪ್ರೋಗ್ರಾಮ್ ಬೇಕು ಸೆಲೆಕ್ಟ್ ಮಾಡಿ, ಆಪ್ಷನ್ ಏನು ಬೇಕು ಸೆಲೆಕ್ಟ್ ಮಾಡಿಬಿಟ್ಟು ಆನ್ ಮಾಡಿದ್ದೀನಿ ನಾನು. ಸೊ ಒಂದು 5 ನಿಮಿಷ ಆಗೋಯ್ತು, ಅರೆ ಒಂದು ಟವಲ್ ಮರ್ತುಬಿಟ್ಟೆ ಅಂದಾಗ ಅವಾಗ ಏನು ಮಾಡಬೇಕು? ಪಾಸ್ ಮಾಡಬೇಕು. ಪಾಸ್ ಮಾಡಿ ವೇಟ್ ಮಾಡಬೇಕು ಈ ಸಿಗ್ನಲ್ ಹೋಗೋವರೆಗೂ. ಇಲ್ಲಪ್ಪ ನನಗೆ ಸಿಗ್ನಲ್ ಹೋಗ್ತಿಲ್ಲ ಅಂದರೆ ಆಫ್ ಮಾಡಿಬಿಟ್ಬಿಡ್ಬೇಕು. ಸೊ ಆಫ್ ಮಾಡಿ 5 ನಿಮಿಷ ಬಿಟ್ಟು ಡೋರ್ ಓಪನ್ ಮಾಡಬೇಕು. ಒಂದೊಂದು ಸತಿ ಡೋರ್ ಓಪನ್ ಆಗಲ್ಲ ಹೇಳಿದ್ರೆ. ಸೊ ಅದಕ್ಕೆ ಸೇಫ್ಟಿ ಅಂದರೆ ಮೊದಲೇ ಹಿಂಗೆ ಹೊಡೆದ್ರೆ ಏನೂ ಆಗಲ್ಲ. ಸೊ ಜಸ್ಟ್ ಹಿಂಗಂದರೆ ಸಾಕು, ಆಮೇಲೆ ಡೋರ್ ಓಪನ್ ಮಾಡ್ಕೋಬೋದು. ಮತ್ತು ಇದರಲ್ಲಿ ಚೈಲ್ಡ್ ಲಾಕ್ ಇದೆ. ಚೈಲ್ಡ್ ಲಾಕ್ ಅಂದರೆ ಏನು? ನೀವು ಒಂದ್ಸತಿ ಪ್ರೋಗ್ರಾಮ್ ಸೆಲೆಕ್ಟ್ ಮಾಡಿ ಆನ್ ಮಾಡಿಬಿಟ್ರೆ 2 ಬಟನ್ನು ಅಟ್ ಎ ಟೈಮ್ ಪ್ರೆಸ್ ಮಾಡಿದ್ರೆ CL ಅಂತ ಬರುತ್ತೆ. CL ಅಂದರೆ ಚೈಲ್ಡ್ ಲಾಕ್. ಸೊ ಆಮೇಲೆ ಯಾವ ಪ್ರೋಗ್ರಾಮು ವರ್ಕ್ ಆಗಲ್ಲ, ಆಫ್ ಮಾಡಿದ್ರೆ ಆಫ್ ಆಗಿಬಿಡುತ್ತೆ. ಸೊ ಅಂದರೆ ಪ್ರೋಗ್ರಾಮ್ ಯಾವುದು ವರ್ಕ್ ಆಗಲ್ಲ, ಮಕ್ಕಳೇನು ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ. ಸೊ ಮತ್ತೆ ಅದು ನೀವು ಪ್ರೋಗ್ರಾಮ್ ಎಂಡ್ ಆದರೂ CL ಅಂತಾನೆ ತೋರಿಸ್ತಿರುತ್ತೆ. ನೀವು ಬಟ್ಟೆ ತಗೊಂಬಿಡ್ಬೋದು, ನೆಕ್ಸ್ಟ್ ವಾಶ್ ಹಾಕೋಕ್ಕಾಗಲ್ಲ. ನೀವು ನೆಕ್ಸ್ಟ್ ವಾಶ್ ಹಾಕಬೇಕು ಅಂದರೆ ಮತ್ತೆ ಪ್ರೆಸ್ ಮಾಡಿ ಇಟ್ಕೋಬೇಕು. CL ಅನ್ನೋದು ಹೋಗುತ್ತೆ, ಹೋದ್ಮೇಲೆ ನೀವು ಯೂಸ್ ಮಾಡ್ಕೋಬೋದು. ಸೊ ಮಕ್ಕಳು ಏನಾದರೂ ಇದು ಮಾಡಿದ್ರೆ ಮಾತ್ರ. ಮತ್ತು ಇಲ್ಲಿ ಲಾಕ್ ಇಲ್ಲಿರೋದು ಇದರಲ್ಲಿ. ಸೊ ಇದನ್ನ ಓಪನ್ ಮಾಡಿ ತೆಗೆದು ಕ್ಲೋಸ್ ಮಾಡಬೇಕು. ಮತ್ತು ಇದು ಫ್ಲಫ್ ಫಿಲ್ಟರ್ ಅಂತ, ಜಸ್ಟ್ ಡಸ್ಟು ಬಟನ್ಸು ಕಾಯಿನ್ಸ್ ಏನಾದರೂ ಸ್ಟಕಪ್ ಆಗಿದ್ರೆ ಈ ಫಿಲ್ಟರ್ ಬರುತ್ತೆ. ಇದನ್ನ ಗಡಿಯಾರದ ಮುಳ್ಳು ತಿರುಗುತ್ತಲ್ಲ, ಅದ್ರ ಉಲ್ಟಾ ತಿರುಗಿಸ್ಬೇಕು. ತಿರುಗಿಸಿದ್ರೆ ಟೈಟಾಗಿರುತ್ತೆ. ಜೆಂಟ್ಲಿ ಯೂಸ್ ಮಾಡಬೇಕು. ನೀರು ಬರುತ್ತೆ, ಮತ್ತೆ ವಾಪಸ್ ಕ್ಲೋಸ್ ಮಾಡಿ ಟೈಟ್ ಮಾಡಿಬಿಡ್ಬೇಕು. ಮತ್ತು ಮಷೀನ್ ಯಾವಾಗ ಯೂಸ್ ಮಾಡ್ತಿಲ್ಲ ನೀವು ಆವಾಗ ಟ್ಯಾಪ್ನ ಆಫ್ ಮಾಡಬೇಕು. ಆಫ್ ಕಂಡೀಷನಲ್ಲಿ ಇರಬೇಕು. ಚೂರು ಬ್ಯಾಟ್ರಿ ಲೀಕೇಜ್ ಇಲ್ಲ. ಸೊ ಆಫ್ ಕಂಡೀಷನಲ್ಲಿ ಇದ್ದಾಗ ಸೊ ಟ್ಯಾಪ್ ಆಫ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ಕೆಲವೊಂದು ಕಂಡೀಷನಲ್ಲಿ ಪ್ಲಂಜರ್ ಓಪನ್ ಆಗಿಬಿಟ್ಟು ನೀರು ಬರ್ತಾನೆ ಇರುತ್ತೆ. ಬಟ್ಟೆ ಹಿಂಡಿದ್ರು, ಜೋರಾಗಿ ಸುತ್ತಿರಿದ್ರು ನಿಮಗೆ ಸೊ ಬಟ್ಟೆ ಹಿಂಡ್ಕೊಡಲ್ಲ. ಒಂದು 10 ನಿಮಿಷ ಬಿಟ್ಟರೆ ಮತ್ತೆ ತುಂಬಿಕೊಳ್ಳುತ್ತೆ. ಅಂಥ ಟೈಮಲ್ಲಿ, ಅಂಥ ಕಂಡೀಷನಲ್ಲಿ 10-15 ನಿಮಿಷ ಬಂದಾಗ ಬಟ್ಟೆ ಹಿಂಡಕ್ಕೆ ಜೋರಾಗಿ ಸ್ಟಾರ್ಟ್ ಆಗುತ್ತಲ್ಲ, ಅವಾಗ ಟ್ಯಾಪ್ ಕ್ಲೋಸ್ ಮಾಡಬೇಕು. ಆಮೇಲೆ ವಾಲ್ ಚೇಂಜ್ ಮಾಡಬೇಕು ಅದು. ಸೊ ಅಲ್ಲಿವರೆಗೂ ಕ್ಲೋಸ್ ಮಾಡಬೇಕು. ಮತ್ತು ತಿಂಗಳಿಗೆ ಒಂದ್ಸತಿ ಅದನ್ನು ಮತ್ತು ಇದನ್ನು ಎರಡನ್ನೂ ಕ್ಲೀನ್ ಮಾಡಬೇಕು. ಸೊ ಇದರಲ್ಲಿ ಸಿಗಾಕೊಂಡ್ರೆ ಅದರಲ್ಲಿ ಜಾಲರಿ ಇದೆ ಆ ಮಿಷಿನಲ್ಲಿ, ಸಿಗಾಕಿ ಏನೂ ಹೋಗಲ್ಲ. ಇದರಲ್ಲಿ ಜಾಲರಿ ಇಲ್ಲ. ಸಿಗಾಕೊಂತು ಅಂದರೆ ಪಂಪ್ ಹೋಗ್ಬಿಡುತ್ತೆ. ನಿಮಗೆ ಏನಾದರೂ ಹೋಯ್ತು ಅಂದರೆ ಪಂಪ್ ಹೋಗ್ಬಿಡುತ್ತೆ. ಅದೊಂದು ಸೇಫ್ಟಿ. ಫೈನಲಿ ಕನ್ಕ್ಲೂಡ್ ಮಾಡ್ತೀನಿ. ಡೋರ್ ಓಪನ್ ಮಾಡಿ, ಬಟ್ಟೆ ಹಾಕ್ವಿ. ಎಷ್ಟು ಹಾಕ್ಬೇಕು ಗೊತ್ತಲ್ಲ? ಡೋರ್ ಕ್ಲೋಸ್ ಮಾಡಿ. ಹೆಂಗೆ ಕ್ಲೋಸ್ ಮಾಡ್ಬೇಕು ಗೊತ್ತಲ್ಲ? ಸ್ವಲ್ಪ ಎತ್ಬಿಟ್ಟು ಓಕೆ. ಡಿಟರ್ಜೆಂಟ್ ಟ್ರೈ ಓಪನ್ ಮಾಡಿ. ಬಟ್ಟೆ ಜಾಸ್ತಿ ಇದೆಯಾ ಕಮ್ಮಿ ಇದೆಯಾ ನೋಡ್ಕೊಳ್ಳಿ. ಅದ್ರ ಪ್ರಕಾರ ತುಂಬ ಕೊಳೆ ಇದ್ರೆ 2 ಕಡೆನೂ ಹಾಕಿ, ಕಮ್ಮಿ ಕೊಳೆ ಇದ್ರೆ ಒಂದೇ ಕಡೆ ಹಾಕಿ. ನೀಲಿ ಡೆಟಾಲ್ ಬೇಕು ಅಂದರೆ ಅವಾಗಲೇ ಹಾಕ್ಬಿಡಿ. ಇದನ್ನು ಮುಚ್ಚಿಬಿಡಿ. ಮತ್ತು ಆಪ್ಷನ್ಸ್ ಏನೇನು ಬೇಕು, ಬಿಸಿನೀರು ಬೇಕಾ, ಜಾಲಿಸ್ಬೇಕಾ ಎಕ್ಸ್ಟ್ರಾ, ಸೊ ಇದು ಬೇಡ. ಸ್ಪಿನ್ ಸ್ಪೀಡ್ ಎಷ್ಟು ಬೇಕು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದು ಆನ್ ಮಾಡಬೇಕು. ಪ್ರೋಗ್ರಾಮ್ ಸೆಲೆಕ್ಟ್ ಮಾಡ್ಕೋಬೇಕು ಫಸ್ಟು. ಸೊ ಪ್ರೋಗ್ರಾಮ್ ಇಲ್ಲಿ ಯಾವ್ದು ಬೇಕು ಅದು ಸೆಲೆಕ್ಟ್ ಮಾಡಿಕೊಂಡು, ಸೊ ಇದಾದಮೇಲೆ ಪ್ರೋಗ್ರಾಮ್ ಸೆಲೆಕ್ಟ್ ಮಾಡ್ಕೊಂಬಿಟ್ಟು, ಸೊ ಇಲ್ಲಿಂದ ಆಪ್ಷನ್ಸ್ ಎಲ್ಲ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿಬಿಟ್ಟು ಫೈನಲಿ ಸ್ಟಾರ್ಟ್ ಮಾಡಿದ್ಮೇಲೆ ಮತ್ತೆ ಇನ್ನೇನು ಡಿಸ್ಟರ್ಬೆನ್ಸ್ ಇರಲ್ಲ. ಮತ್ತು ಈ ಫಿಲ್ಟ್ರು ತಿಂಗಳಿಗೆ ಒಂದ್ಸತಿ ಕ್ಲೀನ್ ಮಾಡಬೇಕು. ಮತ್ತು ಈ ರಬ್ಬರ್ ಇದೆಯಲ್ಲ, ಸೊ ಈ ರಬ್ಬರಲ್ಲಿ ವೆಟ್ ಇರುತ್ತೆ. ಇದು ಫಂಗಸ್ ಕ್ರಿಯೇಟ್ ಆಗಿ ರಬ್ಬರ್ ಹಾಳಾಗ್ಬಿಡುತ್ತೆ. ಸೊ ಅದನ್ನ ಒರೆಸ್ಕೊಳ್ತಾ ಇರಬೇಕು. ಡ್ರೈ ಇರಬೇಕು ಈ ಪ್ಲೇಸ್ ಯಾವಾಗಲೂ. ಮಿಷಿನ್ ರನ್ನಿಂಗ್ ಅಲ್ಲಿ ಇದ್ದಾಗ ಒಂದು ಬಟ್ಟೆ ಇದ್ರ ಮೇಲೆ ಇರಬೇಕು. ರನ್ನಿಂಗ್ ಆಗೋಯ್ತು, ಸೊ ಬಟ್ಟೆ ಎಲ್ಲ ತೆಗೆದು ಬಿಟ್ಟಿದ್ದೀನಿ ಅಂದರೆ ಆ ಬಟ್ಟೆ ಅಷ್ಟೇ 1 ಅವರ್ವರೆಗೂ ಒಣಗಿರುತ್ತೆ. ಸೊ ಇಲ್ಲಿ ಹಾಕಿ ಇಟ್ಬಿಡ್ಬೇಕು.
ಖರ್ಚಿಗೆ ತರ ಇಲ್ಲಿಂದ ಇಲ್ಲಿವರೆಗೂ. ಒಟ್ಟಿಗೆ ನೀರು ಇರಬಾರ್ದು ಇಲ್ಲಿ ಅಷ್ಟೇ. ಎನಿ ಡೌಟ್ಸ್?